ಯಾಗವಿದು ನಿನಗೋಸುಗುವೆ. ನೃಪಯಾಗ ಸಿದ್ಧಿಗೆ ಬಂದೆವಲ್ಲದೆ, ಮೇಗೆ ತಾನರಿಯದೆ ಧನಾಶಯಲಿವನ ಮುರಿವೆಯಲೈ. ಈಗ ನೀನಡ್ಡವಿಸಲೆಮ್ಮಯ ಯಾಗ ಉಳಿಯಲಿ ನಿನಗೆ ಮಾಡಲಿ. ಯಾಗ ಪೌರೋಹಿತ್ಯವೆಂದನು ನಗುತ್ತ ವಸುದೇವಾ, ಎಂದು ನಾನಾ ವಿಧ ವರಸ್ತುತಿಯಿಂದ ಹೊಗಳಿದೊಡಗ್ನಿ ಮೆಚ್ಚಿದನು. ಅಂದು ಕೊಟ್ಟನು ಪಥವನೀತನ ಮಾರಿದೆನು ನಿನಗೆ, ಎಂದು ಶಿಖಿ ಹಿಮ್ಮೆಟ್ಟಲ ಪಡೆ ಮುಂದೆ ನಡೆದುದು. ನೀಲಪುರದಲ್ಲಿ ಸಂದಣಿಸಿ ಬಳಿಕೀತನಾತನ ಕಂಡು ಪೊಡಮಟ್ಟ. ತೆತ್ತನವ ಸರ್ವಸ್ವವನು ತಾನೆತ್ತಿ ಬಂದನು ಕೂಡೆ, ಬಳಿಕಿನಲುತ್ತರೋತ್ತರವಾಯ್ತು ಸಹದೇವನಿಗೆ ದಿಗ್ವಿಜಯ. ಮತ್ತೆ ಸಹ್ಯಾಚಲದ ಕೊಳ್ಳದ ಗುತ್ತರಿನ ಭೂಪರ ವಿಭಾಡಿಸಿ, ಸುತ್ತಿ ಬಂದಾಕರಿಸಿದನು ತದ್ಗಿರಿ ನಿವಾಸಿಗಳ. ಇಳಿದು ಕೊಂಕಣ ಗೌಳವರ ಕೇರಳ ರಸದೆದು ಮಹಾರ್ಘ ರತ್ನಾವಳಿಯ ಹೇರಿಸಿದನು ವಿಚಿತ್ರಾಂಬರ ವಿಭೂಷಣವ. ಜಲಧಿಯಂತರ್ದ್ವೀಪಪತಿಗಳ ಕುಲವ ಶೋಧಿಸಿ ಚೋಳ ಪಾಂಡ್ಯರ ದಳವ ದಟ್ಟಿಸಿಕೊಂಡನನುಪಮ ವಸ್ತುವಾಹನವ. ಕಳುಹಿದನು ಮಿಗೆಯಾಪ್ತ ಪತ್ರಾವಳಿಯ ತನುಜನ ಬಳಿಗೆ ತತ್ಕ್ಷಣದೊಳಗೆ ಹೇಳಿಕೆಯಾಯ್ತು ಪರಿವಾರಕ್ಕೆ ಘಟೋತ್ಕಚನ. ತಿಳಿದ ಕಾರಿರುಳೆರಕವೋ ಮೇಣ್ಖಳ ಜನದ ಹೃದಯ ಅಂಧಕಾರದ ಹೊಳಕೆಯೋ ತಾನೆನುತಿರಲು ನಡೆತಂದನಾಧನುಜ. ಸಹದೇವನು, ಅಗ್ನಿದೇವನೇ, ನಾವು ಈ ಯಾಗವನ್ನು ನಿನಗಾಗಿ ಮಾಡುತ್ತಿರುವೆವೇ ಹೊರತು ಹಿಂದೆ ಮುಂದೆ ಯೋಚಿಸದೆ ದುಡ್ಡಿನ ಆಶೆಯಿಂದ ಇವನನ್ನು ನಾಶ ಮಾಡುವುದಕ್ಕೆ ಬಂದಿಲ್ಲ. ನೀನೀಗ ಅಡ್ಡಿ ಮಾಡಿದರೆ ಯಾಗವೇ ಆಗುವುದಿಲ್ಲ. ನಿನಗೆ ಯಾಗದ ಪೌರೋಹಿತ್ಯ ತಪ್ಪಲಿ ಎಂದು ನಗುತ್ತಾ ಹೇಳಿದನು. ಸಹದೇವನು ಈ ರೀತಿಯಾಗಿ ನಾನಾ ವಿಧ ಸ್ತುತಿಗಳನ್ನು ಮಾಡಿ ಹೊಗಳಲು ಅಗ್ನಿಯು ಮೆಚ್ಚಿ ಸಹದೇವನಿಗೆ ದಾರಿಯನ್ನು ಕೊಟ್ಟನು. ಸಹದೇವ, ನೀಲನನ್ನು ನಿನಗೆ ಮಾರಿದ್ದೇನೆ ಎಂದು ಹೇಳಿ ಅಗ್ನಿಯು ಹಿಮ್ಮೆಟ್ಟಿದನು. ಸಹದೇವನ ಸೈನ್ಯವು ನೀಲನ ನಗರವಾದ ಮಾಹಿಷ್ಮತಿಯನ್ನು ಹೊಕ್ಕಿತು. ಆಗ ನೀಲನು ಬಂದು ಸಹದೇವನಿಗೆ ನಮಸ್ಕರಿಸಿದನು. ನೀಲನು ತನ್ನಲ್ಲಿದ್ದ ಎಲ್ಲವನ್ನೂ ಸಹದೇವನಿಗೆ ಕೊಟ್ಟು ಅವನೊಡನೆ ಹೊರಟನು. ಸಹದೇವನ ದಿಗ್ವಿಜಯವು ಅಭಿವೃದ್ಧಿ ಹೊಂದಿತು. ಸಹ್ಯ ಪರ್ವತದ ಕಣಿವೆ ಕಂದರಗಳಲ್ಲಿದ್ದ ರಾಜರನ್ನು ಗೆದ್ದು ಅವರಿಂದ ಹೇರಳವಾದ ಹಣವನ್ನು ಶೇಖರಿಸಿದನು. ಕೊಂಕಣರು, ಗೌಳರು, ಕೇರಳರನ್ನು ಸೋಲಿಸಿ ಅತ್ಯಮೂಲ್ಯ ಮಹಾರತ್ನಗಳನ್ನು, ವಿಚಿತ್ರವಾದ ಬಟ್ಟೆ ಆಭರಣಗಳನ್ನೂ ಹೇರಿಸಿದನು. ಸಮುದ್ರ ಮಧ್ಯದ ದ್ವೀಪಗಳ ಒಡೆಯರನ್ನು, ಚೋಳ ಪಾಂಡ್ಯರನ್ನು ಸದೆದು ಅಮೂಲ್ಯವಾದ ವಸ್ತುವಾಹನಗಳನ್ನು ತೆಗೆದುಕೊಂಡನು. ಘಟೋತ್ಕಚನಿಗೆ ಪತ್ರವನ್ನು ಕಳುಹಿಸಲು ಅವನ ಪರಿವಾರದವರಿಗೆ ಹೊರಡಲು ನಿರೂಪ ಬಂದಿತು. ಕಗ್ಗತ್ತಲಿನ ಎರಕವೋ ರಾಕ್ಷಸೀ ಹೃದಯಗಳ ಅಂಧಕಾರದ ಹೋಳೋ ಎನ್ನುವಂತಿದ್ದ ಘಟೋತ್ಕಚನು ಬಂದನು.